ಇವಾಗ ತುಂಬ ಕೆಮ್ಮು ಆಗಿರುತ್ತೆ ಅಂತ ಆದಾಗ ನಾವು ಏನು ಮಾಡ್ತೀವಿ, ಸಿರಫ್ ಟ್ಯಾಬ್ಲೆಟ್ಸ್ ಆ ಥರದ್ದೆಲ್ಲ ತೊಗೊಂಡು ಕ್ಯೂರ್ ಮಾಡ್ಕೊತೀವಲ್ವ. ಆದಷ್ಟು ಮನೆ ಮದ್ದು ನಾವು ಯಾವ ರೀತಿ ಟ್ರೈ ಮಾಡ್ಬೋದು ಅಂತ ಹೇಳಿದ್ರೆ, 2 ವಿಳ್ಳೆದೆಲೆ ತೊಗೋಬೇಕು. ಅದಕ್ಕೆ 4ರಿಂದ 5 ಎಲೆಯಷ್ಟು ತುಳಸಿ ಎಲೆ, ಮತ್ತು 1 ಮೆಣಸು, ಒಣಮೆಣಸು ಅಂತ ಏನು ಹೇಳ್ತೀವಿ, ಬ್ಲ್ಯಾಕ್ ಪೆಪ್ಪರ್, ಅದು 1 ಮೆಣಸು, ಜೊತೆಗೆ ಸ್ವಲ್ಪ ಈರುಳ್ಳಿ, ಅಂದರೆ ಒಂದು ಸ್ಲೈಸ್ ಅಂತಲೇ ಹೇಳ್ಬೋದು. ಚಿಕ್ಕದು ಪೀಸ್ ಅಂತ ನಾವು ಏನು ಅಡುಗೆಗೆ ಕಟ್ ಮಾಡಿ ಹಾಕೋವಾಗ ಹಾಕ್ತೀವಿ, ಅದರದೊಂದು ಪೀಸ್ ಈರುಳ್ಳಿ. ಇದಿಷ್ಟನ್ನು ದಿನದಲ್ಲಿ 4ರಿಂದ 5 ಬಾರಿ ಜಗಿದು ಅದರ ರಸನ ನುಂಗೋದ್ರಿಂದ ನಿಮಗೆ 2 ಡೇಸಲ್ಲಿ ಎಂಥ ಕೆಮ್ಮು ಇದ್ರೂ ಹೊರಟೋಗುತ್ತೆ ಅಂತಲೇ ಹೇಳ್ಬೋದು. ಇದೊಂದು ಹೋಮ್ ರೆಮಿಡಿ, ಬೆಸ್ಟ್ ರೆಮಿಡಿ, ಈಸಿ ರೆಮಿಡಿ. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ. ತುಂಬ ಕೆಮ್ಮಿರುತ್ತೆ, ಹೋಗೋದಿಲ್ಲ ಅಂತ ತುಂಬ ಸಫರ್ ಪಡೋರಿಗೆ ಇದೊಂದು ಗುಡ್ ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು. ಟ್ರೈ ಮಾಡ್ತೀರಿ ಅಲ್ಲ?